ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ಸಾಹಿತ್ಯ ನೋಡ್ದಲ್ಲೇ ಹಾಡ್ತಿರಲ್ವ? ಎಷ್ಟು ಹಾಡು ಗೊತ್ತಿದೆ ಸರ್ ತಮಗೆ? 1000ವರೆಗೂ ಹೆಚ್ಚು ಕಮ್ಮಿ ಹಾಡ್ತೀನಿ. ಶಬಾಷ್. ಪವಡಿಸು ಪರಮಾತ್ಮ. ಕುಮಾರಣ್ಣವರು ಪವಡಿಸು ಪರಮಾತ್ಮ ಆಡ್ತಾ ಇದ್ರು. ನಮ್ದು ಏನೋ ಇರೋ ಕೆಲಸ ಎಲ್ಲ ಮರ್ತ್ಬಿಟ್ಟು ನಾವು ಅಲ್ಲೇ ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ವಿ. ನಾವು ಅಂಬರದ ನೆರಳಿನಲ್ಲಿ ಕೊಳ್ಳಿರಿ ಮಗುವನ್ನು ಎಮ್ಮ ಮನೆ ಬೆಳಕನ್ನು ನೋಡಿ ನಲಿಗಿರಿಲ್ಲಿ. ಯಾವ ಜನ್ಮದ ಗೆಳೆಯೋ ಕಾಣೆನು. ಕನ್ನಡ ಎನ್ನುವುದು ಜೀವನದಿ, ಗಿರಿವನ ಸಂಪದ ಎರಡು ಬದಿ. ಪಂಪ ಮಹಾಚಲ ಜೋಡಿ ಶಿಖರಗಳು ರನ್ನನ ಉನ್ನತ ಧವಳಗಿರಿ. ಶಿವಶರಣರ ವಿಸ್ತಾರದ ಬಯಲು ಧುಮ್ಮಿಕ್ಕುವ ಹರಿಹರನ ಝರಿ. ಕೃಷ್ಣದೇವರಾಯನಾಳಿದಂಥ ವೈಭವದ ನಾಡು ನಮ್ಮದು. ಕಮನೀಯ ಕಲೆಗಳ ಬೀಡು ನಮ್ಮದು. ಕಲ್ಲು ಸಕ್ಕರೆಯಷ್ಟೇ ಸಿಹಿಯಾದ ಭಾಷೆ ನಮ್ಮದು. ಇಂಥ ಸಿರಿಗನ್ನಡದ ನಾಡಿನಲ್ಲಿ, ಗಂಧದ ಬೀಡಿನಲ್ಲಿ ನಾವಿದ್ದೇವೆ. ಕನ್ನಡದ ಮನಸ್ಸುಗಳೆಲ್ಲ ಒಂದಾಗಿ ಕನ್ನಡವನ್ನು ಪ್ರೀತಿಯಿಂದ ಸಂಭ್ರಮಿಸುವಂಥ ಕಲಾಭೂಮಿಯ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಬಂಧುಗಳಿಗೂ ಅತ್ಯಂತ ಆದರದ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ನಮ್ಮೆಲ್ಲರನ್ನ ಒಟ್ಟುಗೂಡಿಸಿ ಇಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಕಲಾಭೂಮಿಯ ನಾವಿಕ, ಸಿರಿಕಂಠದ ಗಾಯಕ, ಸಹೃದಯಿ ಸಂಘಟಕ, ದೃಶ್ಯ ಕರೋಕೆ ಬ್ರಹ್ಮ ಆಗಿರುವಂಥ ಶ್ರೀಯುತ ಅರವಿಂದ್ ಸತೀಶ್ ಅವರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸೋಣ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಒಂದು ಜನಪ್ರಿಯ ಗೀತೆ ಮೂಡಲ ಮನೆಯ ಮುತ್ತಿನ ನೀರಿನ. ಈ ಹಾಡನ್ನು ಹಾಡೋದಕ್ಕೆ ವೇದಿಕೆಗೆ ಶ್ರೀಮತಿ ತುಳಸಿ ನಾಗರಾಜ್ ಅವರನ್ನು ಬರಮಾಡಿಕೊಳ್ಳೋಣ. ಬೆಳ್ಳಿ ಮೋಡ ಚಿತ್ರ, ಸಂಗೀತ ವಿಜಯ್ ಭಾಸ್ಕರ್ ಅವರದ್ದು, ಮೂಲ ಗಾಯಕಿ ಎಸ್ ಜಾನಕಿ. ಇದೊಂದು ಸುಂದರ ಹಾಡಿಗೆ ನಾವೆಲ್ಲರೂ ಕಿವಿಯಾಗೋಣ. ದನಿಯಾಗಲಿದ್ದಾರೆ ಶ್ರೀಮತಿ ತುಳಸಿ ನಾಗರಾಜ್. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ನಾನು ಮೂಡಲ ಮನೆಯ ಹಾಡನ್ನು ಹಾಡ್ತಾ ಇದ್ದೀನಿ. ಇದು ಬೆಳ್ಳಿ ಮೋಡ ಚಿತ್ರದ ಹಾಡು. ಮೂಡಲ ಮನೆಯ ಮುತ್ತಿನ ನೀರಿನ, ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಹೊಯ್ದ ನುಣ್ಣನೆ ಎರಕವ ಹೊಯ್ದ. ಬಾಗಿಲ ತೆರೆದು ಬೆಳಕು ಹರಿದು, ಬಾಗಿಲ ತೆರೆದು ಬೆಳಕು ಹರಿದು, ಜಗವೆಲ್ಲ ತೊಯ್ದ ದೇವನು ಜಗವೆಲ್ಲ ತೊಯ್ದ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಹೊಯ್ದ ನುಣ್ಣನೆ ಎರಕವ ಹೊಯ್ದ. ಎಲೆಗಳ ಮೇಲೆ ಹೂಗಳ ಹೊಳಗೆ ಅಮೃತದ ಬಿಂದು, ಎಲೆಗಳ ಮೇಲೆ ಹೂಗಳ ಹೊಳಗೆ ಅಮೃತದ ಬಿಂದು, ಕಂಡವೋ ಅಮೃತದ ಬಿಂದು. ಯಾರಿರಿಸಿಹರು ಮುಗಿಲಿನ ಮೇಲಿಂದ ಇಲ್ಲಿಗೆ ಇದ ತಂದು, ಈಗ ಇಲ್ಲಿಗೆ ಇದ ತಂದು. ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಹೊಯ್ದ ನುಣ್ಣನೆ ಎರಕವ ಹೊಯ್ದ.
ಗಿಡಗಂಟೆಗಳ ಕೊರಳೊಳಗಿಂದ ಹಕ್ಕಿಗಳ ಹಾಡು ಗಿಡಗಂಟೆಗಳ ಕೊರಳೊಳಗಿಂದ ಹಕ್ಕಿಗಳ ಹಾಡು ಹೊರಟಿತು ಹಕ್ಕಿಗಳ ಹಾಡು ಗಂಧರ್ವರ ಸೀಮೆ ಆಯಿತು ಕಾಡಿನ ನಾಡು ಕ್ಷಣದೊಳು ಕಾಡಿನ ನಾಡು ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಹೊಯ್ದ ನುಣ್ಣನೆ ಎರಕವ ಹೊಯ್ದ ಧನ್ಯವಾದಗಳು. ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಹೊಯ್ದ ಬೇಂದ್ರೆ ಅವರ ಒಂದು ಅದ್ಭುತವಾದಂಥ ರಚನೆ. ಬೆಳಗಿನ ಬಗ್ಗೆ ಬಹಳಷ್ಟು ಕವಿಗಳು ಬರೆದಿದ್ದಾರೆ, ಆದರೆ ಬೆಳಗನ್ನು ಇಷ್ಟು ಸುಂದರವಾಗಿ ಚಿತ್ರಿಸಿದಂಥ ಮತ್ತೊಬ್ಬ ಕವಿ ಇಲ್ಲ ಅನ್ನೋದು ವಿದ್ವಜ್ಜನರ ಅಭಿಪ್ರಾಯ. ಅವರ ಬೆಳಗಿನ ಕವಿತೆಗಳೇ ಚಂದ. ಏಳು ಚಿನ್ನ ಬೆಳಗಾಯ್ತು ಅಣ್ಣ ಮೂಡಲವು ತೆರೆಯ ಕಣ್ಣ ನಕ್ಷತ್ರ ಜಾರಿತಮವೆಲ್ಲ ಸೋರಿ ಮಿಗಿಲಹುದು ಬಾಣ ಬಣ್ಣ. ಇದು ಕೂಡ ಬೇಂದ್ರೆ ಅವರದೇ ರಚನೆ. ಬೆಳಗು ಒಂದು ಅದ್ಭುತ ಅಂತ ಹೇಳ್ತಾರೆ, ಏಕೆಂದರೆ ಸೃಷ್ಟಿಯ ಎಲ್ಲ ಚೈತನ್ಯ ಆರಂಭವಾಗುವಂತಹ ಕಾಲ ಅದು. ಇದನ್ನು ಎಸ್ ಜಾನಕಿಯವರು ಎಷ್ಟು ಸೊಗಸಾಗಿ ಹಾಡಿದ್ದಾರೆ ಅಂದರೆ, ಬೆಳಗ್ಗೆ ಈ ಇಬ್ಬನಿ ಹರಳುಗಳಿರುತ್ತೆ, ಆ ಅಕ್ಷರಗಳನ್ನು ಇಬ್ಬನಿ ಅರಳುಗಳ ಹಾಗೆ ಹಾಡಿದ್ದಾರೆ. ಎಲ್ಲಿ ಮುಟ್ಟಿದ್ರೆ ಅದು ಒಡೆದು ಹೋಗುತ್ತೋ ಅನ್ನುವಷ್ಟು ಮೃದು ಮಧುರವಾಗಿ ಎಸ್ ಜಾನಕಿಯವರು ಆ ಹಾಡನ್ನು ಹಾಡಿದ್ದಾರೆ. ಅಷ್ಟೇ ಸೊಗಸಾಗಿ ತುಳಸಿ ನಾಗರಾಜ್ ಅವರು ಕಲಾಭೂಮಿಯಲ್ಲಿ ಹಾಡಿದರು. ಕಾರ್ಯಕ್ರಮಕ್ಕೆ ಒಳ್ಳೆಯ ಆರಂಭ. ಈ ದಿನ ಬೆಳಿಗ್ಗೆ ಇಷ್ಟು ಸುಂದರವಾಗಿ ಆರಂಭವಾಯಿತು ಅಂದರೆ ತುಳಸಿ ನಾಗರಾಜ್ ಅವರಿಗೆ ನಮ್ಮ ಚಪ್ಪಾಳೆ ಸಲ್ಲಬೇಕು.